ಆಕೆ ಎದೆ ಎತ್ತರಕ್ಕೆ ಬೆಳೆದಿದ್ದ ಇದ್ದೊಬ್ಬ ಮಗಳನ್ನ ಕಳೆದುಕೊಂಡಿದ್ಲು. ಒಂದೇ ಮಗು ಸಾಕು ಅಂತ ಆಪರೇಷನ್ ಮಾಡಿಸಿಕೊಂಡಿದ್ರಿಂದ ಮತ್ತೆ ತನಗೆ ಮಕ್ಕಳಾಗೋದಿಲ್ಲ ಅಂತ ತಾಯ್ತನದ ಆಸೆಯನ್ನೇ ಮರೆತು ಬಿಟ್ಟಿದ್ಲು. ಆದರೆ ವೈದ್ಯರೊಬ್ಬರು ಆಕೆಯ ಮೊಗದಲ್ಲಿ ಅಮ್ಮನ ನಗು ಮೂಡಿಸಿದ್ದಾರೆ. ಹೀಗೆ ಮಡಿಲಲ್ಲಿ ಮಗುವನ್ನ ಮಲಗಿಸಿಕೊಂಡು ಆಡಿಸ್ತಾ ಇರುವ ಇವರ ಹೆಸರು ಶೋಭಾ ಹಾವೇರಿ. ಮೂಲತಃ ಕುಂದಗೋಳ ತಾಲೂಕಿನ ಸಂಶಿ ಗ್ರಾಮದವರು. ಎಲ್ಲವೂ ಚೆನ್ನಾಗಿದ್ದ ಶೋಭಾ ಬಾಳಲ್ಲಿ ಆ ವಿಧಿ ಆಟವಾಡಿದ್ದ. 18 ವರ್ಷದ ಅವರ ಮಗಳು ಅನಾರೋಗ್ಯದಿಂದ ಸಾವನ್ನಪ್ಪಿದ್ಲು. ಶೋಭಾ ಒಬ್ಬಳೇ ಮಗಳು ಸಾಕು ಅಂತ ಆಪರೇಷನ್ ಮಾಡಿಸ್ಕೊಂಡಿದ್ರು. ಹಾಗಾಗಿ ಮತ್ತೊಂದು ಮಗು ಪಡೆಯೋದು ಕನಸು ಅಂದ್ಕೊಂಡಿದ್ರು. ತನ್ನ ಬದುಕು ಇಷ್ಟೇ ಅಂತ ಕೈಚೆಲ್ಲಿದ್ದ ಶೋಭಾ ಬಾಳಲ್ಲಿ ಇದೀಗ ಹೊಸ ಬೆಳಕು ಮೂಡಿದೆ. ಅದಕ್ಕೆ ಕಾರಣರಾದವರು ಮಹಾನಗರ ಪಾಲಿಕೆ ಆರೋಗ್ಯಾಧಿಕಾರಿ ಡಾಕ್ಟರ್ ಶ್ರೀಧರ್ ದಂಡೆಪ್ಪನವರು. ವೈದ್ಯರ ಚಿಕಿತ್ಸೆಯ ಫಲವಾಗಿ ಶೋಭಾ ಮತ್ತೆ ತಾಯಿಯಾಗಿದ್ದಾರೆ. ನಮಗೆ 18 ವರ್ಷದ ಮಗಳಿದ್ಲ ರೀ. ಆಕೆ ಇಲ್ಲೇ ಹುಬ್ಬಳ್ಳಿ ಕಾಲೇಜಿಗೆ ಕಲಿಯಕ್ಕೆ ಬರ್ತಿದ್ಲು ರೀ. ಹೊಳ್ಳಿ ಆಕೆಗೆ ಒಂದು ಸ್ವಲ್ಪ ಜ್ವರ ಬಂದಂಗಾಗಿ ನೆಗಡಿ ಆದಂಗಾಗಿ ಮೈಯಾಗ ಬ್ಲಡ್ ಕಡಿಮೆ ಆಗೈತೆ ಅಂದ್ರಿ. ಇಲ್ಲೇ ಹುಬ್ಳಿಗೆ ಅಡ್ಮಿಂಟ್ ಮಾಡಿ 4 ದಿನ ಇದ್ದು ಆರಾಮಾಗಿ ಬಂದ್ಲು ರೀ. ಬಂದು ಒಂದೇ ದಿನ ರಾತ್ರಿ ಹಗಲಿ ಇದ್ದು ಜನ್ಮ ಬಿಟ್ಲಿ ರೀ. ಹೇಳಿ ಶ್ರೀಧರ್ ಸರ್ ಹಿಂಗೆ ನಮಗೆ ಬೇರೆ ಹೇಳಿದ್ರು ರೀ, ಇಂಥ ಹುಬ್ಬಳ್ಳಿಯಾಗ ಅಶೋಕ್ ಆಸ್ಪತ್ರೆಗೆ ಹೋಗ್ರಿ ಒಳಗೆ ಹುಟ್ಟಿ ಬರ್ತಾ ಅಂತೇಳಿ ನಮ್ಗೆ ಕನ್ಫರ್ಮ್ ಕೊಟ್ರು. ಆ ಬಳಿಕ ಆಪ್ರೇಷನ್ ಮಕ್ಕ ಚೀಲ ಹೊಳಿಸಿಂದ 2 ತಿಂಗಳಿಗೆ ಹಿಂದೆ ಮತ್ತು ನನಗೆ ಚಲೋದಾತ್ರಿ. ಹೊಳ್ಳಿ ಅದ ಮಗಳ ನನಗೆ ಹೊಳ್ಳಿಗೆ ಹುಟ್ಟಿ ಬಂದು ಅವ್ರಿಗೆ ಎಷ್ಟು ಹೇಳಿದ್ರು ನಮ್ಗೆ ತೀರಿದ್ರಿ. ಅವ್ರಲಿಂದ ನಮ್ಮ ಮನೆ ಬೆಳಕಾತು. ಒಂದು ಕಡೆ ಮಗಳನ್ನ ಕಳೆದುಕೊಂಡ ದುಃಖವಾದ್ರೆ ಇನ್ನೊಂದು ಕಡೆ ಮತ್ತೆ ಮಗಳು ಹುಟ್ಟಿದ್ದಕ್ಕೆ ಸಂತಸಗೊಂಡಿದ್ದಾರೆ ಈಕೆ. 43 ವರ್ಷ ವಯಸ್ಸಿನ ಇವರು ಸಂತಾನಹರಣ ಚಿಕಿತ್ಸೆ ಬೇರೆ ಮಾಡಿಕೊಂಡಿದ್ರು. ಹಾಗಾಗಿ ಮಕ್ಕಳಾಗೋದು ಅಸಾಧ್ಯ ಅನ್ನೋ ಸನ್ನಿವೇಶವಿತ್ತು. ಆದರೆ ಒಂದೇ ವರ್ಷದಲ್ಲಿ ಅವರು ಹೆಣ್ಣು ಮಗುವಿಗೆ ಜನ್ಮ ನೀಡುವ ಮೂಲಕ ಮಕ್ಕಳ ಭಾಗ್ಯ ಪಡೆದಿದ್ದಾರೆ. ಸದ್ಯ ಚಿಟಗುಪ್ಪಿ ಆಸ್ಪತ್ರೆಯಲ್ಲಿರುವ ಶೋಭಾ ಹಾಗೂ ಹೆಣ್ಣು ಮಗು ಇಬ್ಬರೂ ಆರೋಗ್ಯವಾಗಿದ್ದಾರೆ. ಶ್ರೀಧರ್ ಸರ್ಗೆ ಭೇಟಿ ಆದ್ವಿ. ಎಲ್ಲ ಮಾಡ್ತೀವಿ ಆಪ್ರೇಷನ್, ಮಕ್ಕಳು ಚಲೋ ಹೊಲಿಸಿ ಹಾಕ್ತೀವಿ ಅಂದರೆ ಹಾಕಿದ್ದಕ್ಕೆ ನಮ್ಗೆ ಇದು ಸಕ್ಸಸ್ ಆತ್ರಿ ಅಂತ ನಾವು ಬೆಳಕಂಡ್ವಿ ಮನೆ. ಹೊಳ್ಳಿ ಮಗಳನ್ನ ಪಡೆದ್ವಿ. ನಮ್ಗೆ ಭಾಳ ಖುಷಿ ಆಗೈತಿ. ಅವರನ್ನೇ ನೆನೆಸ್ಬೇಕು. ಒಟ್ಟಿನಲ್ಲಿ ವೈದ್ಯೋ ನಾರಾಯಣ ಹರಿ ಅನ್ನೋ ಮಾತಿನಂತೆ ಶೋಭಾ ಬದುಕಿನಲ್ಲಿ ವೈದ್ಯರೇ ದೇವರಾಗಿ ಬಂದಿದ್ದಾರೆ. ಆ ಮೂಲಕ ಶೋಭಾ ಬದುಕಿನಲ್ಲಿ ಮತ್ತೆ ನಗು ಮೂಡಿಸಿದ್ದಾರೆ. ರಾಜು ಮುದ್ಗಲ್, ಎಕ್ಸ್‌ಪ್ರೆಸ್ ಟಿವಿ, ಹುಬ್ಬಳ್ಳಿ.